ಅಕ್ಕ ಯಾರದು? ನನ್ನ ಗರ್ಲ್ ಫ್ರೆಂಡ್. ಗರ್ಲ್ ಫ್ರೆಂಡ್ ಹಾಯ್ ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಕ್ರಿಸ್ಮಸ್ ಹತ್ರ ಬಂತು, ಹಾಗಾಗಿ ಕ್ರಿಸ್ಮಸ್ ಎಲ್ಲ ನಡೀತಾ ಉಂಟು ಮನೆಯಲ್ಲಿ. ಇವಾಗ ಮನೆ ಕ್ಲೀನ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದೀನಿ ತುಂಬ. ಮನೆ ಕೋಣೆ ಕೋಣೆ ಕ್ಲೀನ್ ಮಾಡ್ತಾ ಇದ್ದೀನಿ. ಆಮೇಲೆ ಈಗ ಮಂಗಳೂರಲ್ಲಿ ಫುಲ್ಲು ಗಲಾಟೆ ಕೂಡ ಸ್ಟಾರ್ಟ್ ಆಗಿದೆ. ಹೊರಗೆ ಹೋಗಂಗಿಲ್ಲ, 2 ದಿನದಿಂದ ಹೊರಗೆ ಕರ್ಫ್ಯೂ ಕೂಡ ಇದೆ, ಹೋಗಂಗಿಲ್ಲ. ನಾಳೆ ಕೂಡ ಕಂಟಿನ್ಯೂ ಇದೆ. ಅದರ ಮೇಲೆ ಇಂಟರ್ನೆಟ್ ಕೂಡ ಇಲ್ಲ, ಏನು ಮಾಡೋದು ಹೇಗೆ ಅಂತ ಸಿಗುತ್ತೆ. ನಮಗೆ ಇಂಟರ್ನೆಟ್ ಕೂಡ ಇಲ್ಲ, ಎಲ್ಲ ತೆಗೆದಿದ್ದಾರೆ ಸರ್ಕಾರದ ಆದೇಶದ ಮೇಲೆ ಅಂತ ಹೇಳಿ. ನಿನ್ನೆಯಿಂದ ಇಂಟರ್ನೆಟೇ ಇಲ್ಲ ನಮಗೆ, ರಾತ್ರಿಯಿಂದ. ಇನ್ನು ನಾಳೆ ತನಕ ಕಂಟಿನ್ಯೂ ಆಗುತ್ತಾ ಅಥವಾ ಇದರಲ್ಲಿ ಆಗುತ್ತಾ, ಇದು ಯಾವಾಗ ನಾನು ಅಪ್ಲೋಡ್ ಮಾಡ್ತೀನಿ ಎಂತ ಸಹ ನನಗೆ ಗೊತ್ತಿಲ್ಲ. ಯಾವುದೇ ವೀಡಿಯೋ ನನಗೆ ಹಾಕಲಿಕ್ಕೆ ಕೂಡ ಆಗ್ತಾ ಇಲ್ಲ. ಮಕ್ಕಳಿಗೆ ಕೂಡ ರಜೆ ಸಿಕ್ಕಿದೆ, ತುಂಬ ಗಲಾಟೆ ಆಗ್ತಾ ಉಂಟು. ಬೇಸರನೇ ಒಂಥರ, ಎಲ್ಲಿ ಹೋಗಂಗಿಲ್ಲ, ಏನು ಮಾಡೋಂಗಿಲ್ಲ. ಹಬ್ಬ ಕೂಡ ಹತ್ರ ಬಂತು, ಆವಾಗ ಈ ರೀತಿ ಗಲಾಟೆ ಎಲ್ಲ ನೋಡುವಾಗ ಬೇಜಾರಾಗುತ್ತೆ. ಓಕೆ, ಇವಾಗ ನಾನು ಅದೇ ಮನೆಯೆಲ್ಲ ಕ್ಲೀನ್ ಮಾಡಿ ಅಲ್ಲಲ್ಲಿ ಲೈಟಿಂಗ್ಸ್ ಅದು ಇದು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀವಿ. ಆಮೇಲೆ ಇವಾಗ ಕ್ರಿಬ್ ಕೂಡ ಮಾಡಲಿಕ್ಕೆ ಉಂಟು ನನಗೆ. ಕ್ರಿಸ್ಮಸ್ಗೆ ನಾವು ಕ್ರಿಬ್ಬನ್ನು ಮಾಡ್ತೀವಿ, ದೊಡ್ಡದಾಗಿ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಸಣ್ಣದಾಗಿ ಮಾಡ್ತೀವಿ. ನಿಜವಾಗಿ ಮೊದಲೆಲ್ಲ ನಾವು ಸಣ್ಣಕ್ಕಿರುವಾಗಲೇ ದೊಡ್ಡ ದೊಡ್ಡದೆಲ್ಲ ಮಾಡ್ತಾ ಇದ್ವಿ, ಆದರೆ ಇವಾಗ ಅಷ್ಟು ಅಂಗಳೆಲ್ಲ ಯಾರ ಹತ್ರ ಇರಲ್ಲ ಹೆಚ್ಚಾಗಿ, ಹಾಗಾಗಿ ಸಣ್ಣದೇ ಅಂಗಳ ಉಂಟು. ಅಲ್ಲಿ ಒಂದು ಸ್ವಲ್ಪ ಮಣ್ಣು ಹಾಕಿ ಸ್ವಲ್ಪ ಸಣ್ಣದಾಗಿ ಮಾಡ್ತೀನಂತ ಹೇಳಿ. ಆಮೇಲೆ ನೆಕ್ಸ್ಟ್ ಕೆಲವು ಏನು ಗುಳಿಯೋ ಅಂತ ಹೇಳ್ತೀವಿ ನಾವು, ಕುಸ್ವಾರ ಅಂದರೆ ಕ್ರಿಸ್ಮಸ್ಗೆ ಕೆಲವು ತಿಂಡಿ ಮಾಡ್ತೀವಿ ನೋಡಿ, ಕುಸ್ವಾರ ಗುಳಿಯೋ ಅದು ಕೂಡ ನನಗೆ ಮಾಡಲಿಕ್ಕೆ ಉಂಟು. ನೆಕ್ಸ್ಟ್ ಪಲ್ಯ ಕೂಡ ಆಗಲಿಕ್ಕೆ ಉಂಟು, ಅದೆಲ್ಲ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಅದೇ ಶಾಪಿಂಗ್ ಇವತ್ತು ಅಂತ ಡೇಟ್ ಇಟ್ಟಿದ್ವಿ ನಾವು, ಹೋಗಬೇಕು ಮಕ್ಕಳಿಗೆ ಬಟ್ಟೆ ಅದು. ನನಗೆ ಇನ್ನೂ ಕೂಡ ನಾನು ಬಟ್ಟೆ ತೊಗೊಳ್ಳಿಲ್ಲ, ಎಲ್ಲರದ್ದು ಶಾಪಿಂಗ್ ಮುಗಿತಿರಬೇಕು, ನಾನು ಇನ್ನೂ ಕೂಡ ನನಗೆ ಟೈಮ್ ಸಿಗಲಿಲ್ಲ ಬಟ್ಟೆ ತೊಗೊಳ್ಳಿಲ್ಲ. ಇವತ್ತು ನಾವು ಡೇಟ್ ಇಟ್ಟಿದ್ವಿ ಹೋಗಲಿಕ್ಕೆ, ಎಲ್ಲ ರೆಡಿ ಮಾಡಿ ಎಲ್ಲ ಇಟ್ಟಿದ್ವಿ, ಮೊನ್ನೆಯಿಂದ ಎಲ್ಲ ಕೆಲಸ ಮಾಡಿ ಇವತ್ತಿಗೆ ಡೇಟ್ ಇಟ್ಟಿದ್ವಿ. ಆದರೆ ಹೀಗೆ ಆಯಿತು, ಇನ್ನು ಯಾವಾಗ ಬಟ್ಟೆ ತೊಗೊಳ್ಳೋದು ಏನು ನನಗೆ ಎಂತ ಸಹ ಗೊತ್ತಿಲ್ಲ. ಹೊಲಿಸ್ಲಿಕ್ಕೆ ಹಾಕೋದಾದರೆ ತುಂಬ ಕಷ್ಟ ಆಗುತ್ತೆ, ಹಾಗಾಗಿ ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಓಕೆ, ನನ್ನ ಕೆಲಸ ಒಂದೊಂದಾಗಿ ನಾನು ಸ್ಟಾರ್ಟ್ ಮಾಡ್ತೀನಿ, ನಿಮ್ಮ ಜೊತೆ ಎಲ್ಲವನ್ನು ಶೇರ್ ಮಾಡ್ತೀನಿ. ಓಕೆ, ಇವಾಗ ಮಣ್ಣನ್ನು ಹಾಕಿ ನಾವು ಯೇಸುವಿನ ಗೋದಲಿ ಅಂತ ಹೇಳ್ತೀವಿ ನೋಡಿ, ಏಸು ಹುಟ್ಟಿದ್ದು ಇದುಂಟು ನೋಡಿ, ಒಂದು ದನದ ಕೊಟ್ಟಿಗೆಯಲ್ಲಿ ಯೇಸು ಹುಟ್ಟಿದ್ರು, ಅದನ್ನು ನಾವು ಮಾಡ್ತೀವಿ ಕ್ರಿಸ್ಮಸ್ ಕ್ರಿಬ್ ಅಂತ ಹೇಳ್ತೀವಿ. ನಮ್ಮ ಭಾಷೆಯಲ್ಲಿ ಅದನ್ನು ಗರ್ದನಸ್ಸು ಗೊಟ್ಟೋ ಅಂತ ಹೇಳ್ತೀವಿ. ಯೇಸು ಹುಟ್ಟಿದ ಸ್ಥಳ ಹೇಗಿತ್ತು ಹೇಗೆ ಅದನ್ನು ನಾವು ಮಾಡ್ತೀವಿ ವರ್ಷಾನು ವರ್ಷ. ಅದನ್ನು ಇವಾಗ ನಾನು ಸ್ವಲ್ಪ ಸಣ್ಣದಾಗಿ ಮಾಡ್ತೀನಿ, ಜಾಗ ಜಾಸ್ತಿ ಇಲ್ಲ ಹೊರಗಡೆ, ಅಂದರೆ ಮಣ್ಣೆಲ್ಲ ಜಾಸ್ತಿ ಇಲ್ಲ, ಹಾಗಾಗಿ ಸ್ವಲ್ಪ ಸಣ್ಣದಾಗಿ ಒಂದು ಆಚರಣೆ ಉಂಟು ಮಾಡಬೇಕಂತ ನಾನು ಮಾಡ್ತಾ ಇದ್ದೀನಿ. ನನಗೆ ಯಾವಾಗಲೂ ಇಷ್ಟ ಮಾಡೋದು, ಆ ವರ್ಷ ಕೂಡ ಮಾಡಿದ್ವಿ ನಾವು. ಆ ವರ್ಷ ಈ ಟೈಮಲ್ಲಿ ತುಂಬ ಜೋರಾಗಿ ಮಳೆ ಇತ್ತು, ಈ ವರ್ಷ ಕೂಡ ಮಾಡ್ತಾ ಇದ್ದೀನಿ ನಾನು. ಇವಾಗ ಇಲ್ಲಿ ಮಣ್ಣು ಹಾಕಿ ಫಸ್ಟಿಗೆ ಗದ್ದೆ ರೀತಿ ಎಲ್ಲ ಮಾಡಲಿಕ್ಕೆ ಉಂಟು, ಹಾಗಾಗಿ ನಾನು ಅದೇ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀನಿ. ಇನ್ನೂ ಕೂಡ ಒಳಗಿನ ಕೆಲಸ ಕೂಡ ನನಗೆ ಬಾಕಿ ಉಂಟು, ಎಲ್ಲ ಮನೆ ಒಂದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಇನ್ನು ಡೆಕೋರೇಷನ್ ಅದು ಇದೆಲ್ಲ ಆಗಬೇಕು. ಇವಾಗ ನಾನು ಲೆವೆಲ್ ಮಾಡ್ತಾ ಇದ್ದೀನಿ. ಓಕೆ ನೋಡಿ, ನಾನು ಗದ್ದೆಗೆ ಗದ್ದೆ ರೀತಿ ಮಣ್ಣು ತೊಗೊಂಡು ಬಂದಿದ್ದೆ, ಅದನ್ನೇ ನಾನು ಗದ್ದೆ ರೀತಿ ಮಾಡ್ತಾ ಇದ್ದೀನಿ. ಇಲ್ಲಿ ಏನು ಹೆಸರು ಕಾಳೆಲ್ಲ ಮೊಳಕೆ ಹಾಕಿ ಅದನ್ನೆಲ್ಲ ಇಲ್ಲಿ ಹಾಕ್ಲಿಕ್ಕೆ ಉಂಟು. ಇದನ್ನು ನಾನು 2 ದಿನ ಮೊದಲೇ ಮಾಡಿಟ್ಟಿದ್ದೀನಿ ವೀಡಿಯೋ, ಆದರೆ ಅಪ್ಲೋಡ್ ಮಾಡಲಿಕ್ಕೆ ಆಗದಿದ್ದರಿಂದ ಯಾವಾಗ ಅಪ್ಲೋಡ್ ಆಗುತ್ತೆ ನನಗೆ ಗೊತ್ತಿಲ್ಲ. ಇದು ಆತಾಡುದ? ಓಕೆ, ನನ್ನ ಮಗ ಹೆಲ್ಪ್ ಮಾಡ್ತಾ ಇದ್ದಾನೆ ನನಗೆ. ಓಕೆ, ಇವಾಗ ನಾನು ಸ್ವಲ್ಪ ಗದ್ದೆ ಒಂದು ಗುಡ್ಡ ಅದು ಇದೆಲ್ಲ ಮಾಡಿ ಆಯಿತು, ಇನ್ನು ಕೂಡ ಸ್ವಲ್ಪ ಕೆಲಸ ಉಂಟು, ಅದನ್ನು ನಾನು ಆಮೇಲೆ ಮಾಡ್ತೀನಿ. ಇವಾಗ ನಾನು ಕೊಟ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ.
ಇವತ್ತು ನಾನು ಬಾಳೆಕಾಯಿ ಹೂವು ಇರುತ್ತೆ ನೋಡಿ, ಅದರದ್ದು ಪಲ್ಯ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಹಾಗೂ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದಿದು. ಸಿಕ್ಕಿದರೆ ಖಂಡಿತವಾಗಲೂ ಇದನ್ನು ಟ್ರೈ ಮಾಡಿ ನೀವು. ಬಿಗ್ ಬಜಾರಲ್ಲೆಲ್ಲ ಯಾರಿಗೆ ನೋಡಿ ಪೇಟೆಯಲ್ಲೆಲ್ಲ ಸಿಗೋದಿಲ್ಲ. ಬಿಗ್ ಬಜಾರಲ್ಲಿ ತುಂಬ ಕಮ್ಮಿಗೆ 10 ರೂಪಾಯಿಗೆ ಎಲ್ಲ ಇರುತ್ತೆ. ಇದು ಪೀಸಿಗೆ 10 ರೂಪಾಯಿ ಎಲ್ಲ, 10-15 ರೂಪಾಯಿ. ನೀವು ತಂದು ಮಾಡಿ ನಿಮ್ಮ ಹೆಲ್ತಿಗೆ ಎಲ್ಲದಕ್ಕೂ ಒಳ್ಳೆಯದು. ಇದು ಹೆಚ್ಚಾಗಿ ನಾರಿನಂಶದಿಂದ ಇರುವುದರಿಂದ ಹೇಳ್ತಾರೆ, ನಮ್ಮ ಕರುಳಿನಲ್ಲಿರುವ ಕೂದಲು ಅಥವಾ ಏನಾದರೂ ಸಿಕ್ಕಿಕೊಂಡ್ರೆ ಎಲ್ಲ ಕ್ಲೀನ್ ಮಾಡುತ್ತೆ ಅಂತ ಹೇಳಿ. ಹಾಗಾಗಿ ಆದಷ್ಟು ಇದನ್ನು ನೀವು ತಿಂದರೆ ತುಂಬ ಒಳ್ಳೆಯದು. ಓಕೆ ನೋಡಿ, ಈ ರೀತಿ ಇದನ್ನು ಹೊರಗಡೆದು ಫುಲ್ ತೆಗೆದು ಒಳಗಡೆದು ಎಷ್ಟಿರುತ್ತೆ ನೋಡಿ ನೋಡಿ, ಈ ರೀತಿ ಕಟ್ ಮಾಡಬೇಕು. ಎಲ್ಲವನ್ನು ಹಾಕ್ತೀವಿ ನೋಡಿ, ಈ ರೀತಿ ತುಂಬ ಸಿಂಪಲ್ಲಾಗಿ ಇವತ್ತು ನಾನು ಪಲ್ಯವನ್ನು ಮಾಡ್ತೀನಿ ಹಾಗೂ ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಹಳೆಯ ರೆಸಿಪಿ, ಹಳೆಯ ಕಾಲದ ರೆಸಿಪಿ ಅಂತ ಹೇಳ್ತೀವಿ ನೋಡಿ. ಆ ರೀತಿ ನೀರಲ್ಲಿ ಹಾಕಿ ಇಡಬೇಕು ಇದನ್ನು. ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಹಾಕಿ ಇಡಬೇಕು. ಆಮೇಲೆ ನೋಡಿ, ಇಲ್ಲಿ ನಾನು ಮಸಾಲೆ ತೊಗೊಂಡಿದ್ದೀನಿ. 1/2 ನೀರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಣಮೆಣಸು, ಆಮೇಲೆ ಸ್ವಲ್ಪ ಹುಳಿ, ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ ಇಷ್ಟನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಕಡಿದ್ರೆ ಗ್ರೈಂಡಾಗಿ ನೈಸಾಗಿ ಕಡಿಬೇಕು ನೋಡಿ. ಇವಾಗ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ರೀತಿ ಕಿವುಚಿ ಇದನ್ನು ತೆಗೆದರೆ ಆಯ್ತು. ಇಲ್ಲಿಂದ ಓಕೆ ನೋಡಿ, ಈ ರೀತಿ ಉಪ್ಪು ಹಾಕಿ ಸ್ವಲ್ಪ ತಿಡಿ, ಆಮೇಲೆ ಇದನ್ನು ಈ ರೀತಿ ತೆಗಿರಿ ನೀರಿನಿಂದ. ಆಮೇಲೆ ಇದನ್ನು ಬೇಯಿಸ್ಲಿಕ್ಕೆ ಇಡಬೇಕು ಸಪ್ರೇಟಾಗಿ. ನಾವು ಒಗ್ಗರಣೆ ಎಲ್ಲ ಏನು ಹಾಕಲ್ಲ, ಇವಾಗ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ಲಿಕ್ಕೆ ಇಡೆ ಇದನ್ನು. ಮೊದಲಿಗೆ ಸ್ವಲ್ಪನೇ ಉಪ್ಪು ಹಾಕಿ ಆಮೇಲೆ ಲಾಸ್ಟಿಗೆ ಮಸಾಲೆ ಎಲ್ಲ ಹಾಕಿದ ಮೇಲೆ ಉಪ್ಪು ಸರಿ ಇಲ್ಲದಿದ್ದರೆ ಹಾಕ್ಬೋದು. ಆಮೇಲೆ ನಾವು ಇವಾಗ ಕಡೆದಿದ್ದೀನಿ ನೋಡಿ ಮಸಾಲವನ್ನು, ಅದನ್ನು ಕೂಡ ಇದಕ್ಕೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡಿದ್ವಿ ನೋಡಿ ಮಸಾಲ, ಅದನ್ನು ಕೂಡ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಹೆಸರುಕಾಳನ್ನು ಹಾಕ್ತಾ ಇದ್ದೀನಿ. ನೆನೆಸಿಟ್ಟಿದೆ ಹೆಸರುಕಾಳು, ಅದನ್ನು ಹಾಕ್ತಾ ಇದ್ದೀನಿ. ಏನು ಬೇಕಿದ್ರೂ ಹಾಕ್ಬೋದು, ಕಡಲೆ ಕೂಡ ಹಾಕ್ತಾರೆ ಚೆನ್ನಾಗಾಗುತ್ತೆ. ಕೆಲವರು ಆಲೂಗಡ್ಡೆ ಕೂಡ ಹಾಕ್ತಾರೆ, ಅಥವಾ ಖಾಲಿ ಸಿಂಪಲಾಗಿ ಖಾಲಿ ಬಾಳೆ ಹೂವಿನಲ್ಲಿ ಕೂಡ ಮಾಡ್ಬೋದು. ಅದಕ್ಕೇನು ಬೆರಕೆ ಇಲ್ಲದಿದ್ದರೂ ಪರವಾಗಿಲ್ಲ ನೋಡಿ. ಇವಾಗ ಚೆನ್ನಾಗಿದು ಬಾಯ್ಲ್ ಆಗಿದೆ ನೋಡ್ಬೋದು ನೀವು. ಇವಾಗ ಇದಕ್ಕೆ ಲಾಸ್ಟಿಗೆ ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ. ನಾನು ಇಲ್ಲಿ ಸ್ವಲ್ಪ ಡ್ರೈ ಆಗಿ ಮಾಡ್ತಾ ಇದ್ದೀನಿ, ನಿಮಗೆ ಬೇಕಿದ್ರೆ ಸ್ವಲ್ಪ ನೀರು ಇತ್ತು ಕೂಡ ಮಾಡ್ಬೋದು. ನಾನು ಇಲ್ಲಿ ಫುಲ್ಲು ಸುಕ್ಕ ರೀತಿ ಮಾಡ್ತಾ ಇದ್ದೀನಿ. ಇದನ್ನು ತೆಂಗಿನಕಾಯಿ ಹಾಕಿ ನೋಡಿ, ಇದನ್ನು ಚೆನ್ನಾಗಿ ಮೇಲೆ ಕೆಳಗೆ ಮಾಡಿದ್ರಾಯಿತು. ಟೊಮೆಟೊ ಅಥವಾ ನೀರುಳ್ಳಿ ಕಟ್ ಮಾಡಿ, ಏನು ಬೇಡ ಇದಕ್ಕೆ, ಇದೇ ರೀತಿ ಮಾಡಿ ತುಂಬ ಟೇಸ್ಟ್ ಆಗುತ್ತೆ. ಯಾರಾದರೂ ಟ್ರೈ ಮಾಡಲಿಲ್ಲದ್ರೆ ನೀವು ಟ್ರೈ ಮಾಡಿ ನೋಡಿ. ಓಕೆ, ಇವಾಗ ಹೀಗೇ ಇದನ್ನು ನೀವು ತೊಗೊಳ್ಬೋದು ಅಥವಾ ಇದಕ್ಕೆ ಲಾಸ್ಟಿಗೆ ನಾನು ಒಗ್ಗರಣೆಯನ್ನು ಹಾಕ್ತಾ ಇದ್ದೀನಿ. ತೆಂಗಿನೆಣ್ಣೆಯಲ್ಲಿ ಒಗ್ಗರಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ ಸ್ವಲ್ಪ ಹಾಕ್ಬೋದು ನೀವು. ಆಮೇಲೆ ಜಜ್ಜಿದ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನಾನು, ಚೆನ್ನಾಗಾಗುತ್ತೆ ಬೆಳ್ಳುಳ್ಳಿ ಫ್ಲೇವರ್ ಇದಕ್ಕೆ. ಓಕೆ, ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಾದಮೇಲೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ತುಂಬ ಸಿಂಪಲ್ಲಾಗಿ ಪಲ್ಯ ರೆಡಿಯಾಗುತ್ತೆ ಹಾಗೂ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಓಕೆ, ಕಾಲು ತುಂಬ ನೋಯ್ತಾ ಇತ್ತು, ಹಾಗಾಗಿ ನನ್ನ ಹಸ್ಬೆಂಡ್ ಎಣ್ಣೆ ನೋರಿಸ್ತಾ ಇದ್ದಾರೆ. ಪಾಪ, ತುಂಬ ಅಂದರೆ ತುಂಬ ನೋವು ಬರ್ತಾ ಇತ್ತು ನನಗೆ. ಓಕೆ, ಇವಾಗಷ್ಟೇ ಕೆಲಸ ಆಯಿತು ನಂದು. ಇಲ್ಲ ಸ್ಲೋ ದೊರಕುತ್ತಾ ಬಿರಿ, ಇವಾಗಷ್ಟೇ ಕೆಲಸ ಮುಗೀತು ನಂದು. ಸ್ವಲ್ಪ ಸ್ವಲ್ಪನೇ ಕೂಡ ಕ್ರಿಪ್ ಆಗಲಿಲ್ಲ ಸರಿಯಾಗಿ, ಅರ್ಧ ಮಾಡಿ ಇಟ್ಟಿದ್ದೀವಿ. ಅದಕ್ಕೋಸ್ಕರ ಹೆಸರು ಬೇಳೆ ಎಲ್ಲ ನೆನೆ ಹಾಕಿ
ಆಮೇಲೆ ಅದು ಹಾಕ್ಲಿಕ್ಕುಂಟು, ಅದರದ್ದು ಮೊಳಕೆ ಬರುತ್ತೆ ನೋಡಿ ಆವಾಗ, ಗದ್ದೆ ರೀತಿಯೆಲ್ಲ ಮಾಡಲಿಕ್ಕುಂಟು. ಸುಮಾರು ಕೆಲಸ ಉಂಟು, ಇವಾಗ ಅರ್ಧ ಮಾಡಿ ಬಂದಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಾಡಿದರೆ ಒಂದು ಕೆಲಸ ಮುಗಿದು ಹೋಗುತ್ತೆ, ಹಾಗಾಗಿ ಸ್ವಲ್ಪ ಇವಾಗ ಮಾಡಿಟ್ಟಿದ್ದೀನಿ. ಇನ್ನು ಉಳಿದದ್ದು ನಾಳೆ ಕಂಟಿನ್ಯೂ ಮಾಡೋದಂತ ಹೇಳಿ. ಇವಾಗ ಇದು ಕೂಡ ಆಯಿತು, ಉಳಿಯೋ ಆಯಿತು, ಪಲ್ಯ ಆಯಿತು, ಸ್ನಾನ ಮಾಡಿ ಸ್ವಲ್ಪ ಊಟ ಎಲ್ಲ ಮಾಡಿದಷ್ಟು ತಗೊಳ್ಳೋದಂತ ಹೇಳಿ ನೋಡುವ ಏನಾಗುತ್ತೆ ಅಂತ ಹೇಳಿ. ನೋಡಿ ಇಲ್ಲೆಲ್ಲ ನಾನು ಇವಾಗ ಎಲ್ಲ ಹಾಕಿದ್ದೀನಿ, ಅವತ್ತು ತೆಗೆದಿದ್ದೆ ನಾನು ಕ್ಲೀನ್ ಮಾಡುವಾಗ, ಎಲ್ಲ ಹಾಕಿದ್ದೀನಿ. ಇನ್ನು ಹೊರಗಡೆ ಎಲ್ಲ ಲೈಟಿಂಗ್ ಹಾಕ್ಲಿಕ್ಕುಂಟು, ಸ್ಟಾರ್ ಕೂಡ ತರಲಿಕ್ಕುಂಟು. ಸ್ಟಾರ್ ತರಲಿಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿದ್ದೀವಿ, ಆದರೆ ಆಗಲಿಲ್ಲ, ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಎಂತ ಮಾಡೋದಂತ ಗೊತ್ತಿಲ್ಲ, ಅಂಗಡಿಯೆಲ್ಲ ಬಂದುಂಟು ಸುಮಾರು. ನೋಡಬೇಕು ನಾಳೆ ಎಲ್ಲ ಸರಿಯಾದರೆ ಸಾಕು, ಅಷ್ಟೇ ದೇವರ ಹತ್ರ ಬೇಡುದು ನಾವು. ಎರಡು ಜನ ತಮ್ಮ ಪ್ರಾಣ ಕೂಡ ಕಳ್ಕೊಂಡ್ರಂತೆ, ಅದು ಬೇಜಾರಾಗುತ್ತೆ. ಇಂಥದ್ದೆಲ್ಲ ಎಲ್ಲ ವಿಚಾರ ನೋಡಿ, ದೊಡ್ಡದಾಗಿ ಎಷ್ಟು ಇದಾಗಿ ಒಂದು ಮನೆಯಲ್ಲಿ ಒಂದು ಹುಡುಗನನ್ನೇ ಕಳ್ಕೊಂಡ್ರು ನೋಡಿ, ತುಂಬ ಬೇಜಾರಾಗುತ್ತೆ. ಇದೆಲ್ಲ ನೋಡುವಾಗ ಹೆದರಿಕೆ ಆಗ್ತಾ ಉಂಟು. ನೋಡಬೇಕು ದೇವ್ರ ಹತ್ರ ಅದೇ ಬೇಡುದು ನಾವು, ಎಲ್ಲ ಸರಿಯಾದರೆ ಸಾಕು ಅಷ್ಟೇ. ಈ ಗಲಾಟೆ ಅದು ಇದು ಆಗದೆ ಎಲ್ಲ ಶಾಂತಿಯುತ ಇದರಲ್ಲಿ ಆದರೆ ಸಾಕು ಅಂತ.